ಪಿ ಯು ಸಿಯ ಫಲಿತಾಂಶ ಈಗಾಗಲೇ ಬಂದಿದ್ದು ಬಹಳಷ್ಟು ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಥಮ ಸ್ಥಾನವನ್ನು ಕೂಡ ಪಡ್ಕೊಂಡಿದೆ. ಪುತ್ತೂರಿನ ಮಟ್ಟಿಗೆ ಹೇಳೋದಿದ್ದರೆ ಅತ್ಯಂತ ಒಂದು ದೇಶಪ್ರೇಮ ಉಳ್ಳಂಥ ಶಿಕ್ಷಣವನ್ನು ಕೊಡೋದರಲ್ಲಿ ಅಂಬಿಕಾ ವಿದ್ಯಾಸಂಸ್ಥೆಯು ಮಹತ್ತರವಾದ ಪಾತ್ರವನ್ನು ವಹಿಸ್ತಾ ಇದೆ. ಕಳೆದ ಹಲವು ವರ್ಷಗಳಿಂದ ಅತ್ಯುತ್ತಮವಾದ ಸಾಧನೆಯನ್ನು ತೋರ್ತಾ ಇರುವಂಥ ಅಂಬಿಕಾ ಕಾಲೇಜಿನ ವಿದ್ಯಾರ್ಥಿಗಳು ಈ ಬಾರಿಯೂ ಕೂಡ ಪಿ ಯು ಸಿಯಲ್ಲಿ ಅತ್ಯುತ್ತಮವಾದಂಥ ಸಾಧನೆಯನ್ನು ಮೆರೆದಿದ್ದಾರೆ. ಇವತ್ತು ನಾವು ಇರುವಂಥದ್ದು ಅಂಬಿಕಾ ಕಾಲೇಜಿನಲ್ಲಿ. ಇಲ್ಲಿನ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಏನು ಹೇಳ್ತಾರೆ, ಅವರ ಸಾಧನೆಯ ಕುರಿತು ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಅವ್ರ ಜೊತೆಗೇನೆ ಕೇಳೋಣ. ನಮ್ಮ ಜೊತೆಗೆ ಅಂಬಿಕಾ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲರಾದಂಥ ಗಣೇಶ್ ಪ್ರಸಾದ್ ಅವರಿದ್ದಾರೆ. ಸರ್, ನಮಸ್ತೆ. ವಿದ್ಯಾರ್ಥಿಗಳು ಒಂದು ಅತ್ಯುತ್ತಮವಾದಂಥ ಸಾಧನೆಗಳನ್ನು ಮೆರೆದು ನಿಮ್ಮ ಅಂಬಿಕಾ ಪದವಿ ಪೂರ್ವ ಕಾಲೇಜು ಬಪ್ಪಳಿಗೆ ಹಾಗೂ ನೆಲ್ಲಿಕಟ್ಟೆ ವಿದ್ಯಾರ್ಥಿಗಳು ಒಟ್ಟು ತೊಂಬತ್ತೆಂಟು ಶೇಕಡ ಅಂಕವನ್ನು ತೇರ್ಗಡೆಯನ್ನು ಹೊಂದಿದ್ದಾರೆ. ಈ ಕುರಿತು ನೀವು ಏನು ಹೇಳ್ತೀರಿ, ನಿಮ್ಮ ಕಾಲೇಜಿನ ಸಾಧನೆಯ ಬಗ್ಗೆ ನೀವೇನು ಹೇಳ್ತೀರಿ? ನಮಗೆ ಈಗ ಬಹಳ ಸಂತೋಷ ಆಗ್ತಿದೆ. ಈಗ ಎಲ್ಲರಿಗೂ ಪುತ್ತೂರಿನ ನಾಗರಿಕರಿಗೆ ಗೊತ್ತಿರುವಂತೆ ನಮ್ಮ ಅಂಬಿಕಾ ಪದವಿ ಪೂರ್ವ ವಿದ್ಯಾಲಯದ ಎರಡು ಪದವಿ ಪೂರ್ವ ಸಂಸ್ಥೆಗಳಿದ್ದಾವೆ. ಅದರಲ್ಲಿ ನೆಲ್ಲಿಕಟ್ಟೆಯಲ್ಲಿರುವ ಸಂಸ್ಥೆ 98.82% ಗಳಿಸಿದರೆ ನಮ್ಮ ಬಪ್ಪಳಿಗೆಯಲ್ಲಿರುವ ಸಂಸ್ಥೆ 99.2% ಅಂಕಗಳನ್ನು ಗಳಿಸಿದೆ. ಇದು ಬಹಳ ಸಂತೋಷಕರವಾದಂತಹ ವಿಚಾರ. ಇದಲ್ಲದೆ 121 ವಿದ್ಯಾರ್ಥಿಗಳು ನೆಲ್ಲಿಕಟ್ಟೆಯಲ್ಲಿ ಡಿಸ್ಟಿಂಕ್ಷನ್ ಪಡೆದಿದ್ದರೆ ಬಪ್ಪಳಿಗೆಯಲ್ಲಿ 78 ವಿದ್ಯಾರ್ಥಿಗಳು, ಅಲ್ಲಿ 91 ಜನ ಫಸ್ಟ್ ಕ್ಲಾಸ್ ಬಂದಿದ್ದರೆ ಇಲ್ಲಿ 45 ಜನ ಫಸ್ಟ್ ಕ್ಲಾಸ್ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ನೋಡೋದಂತಾದರೆ ನಮ್ಮದು ಬಹಳ ಒಳ್ಳೆಯ ಸಾಧನೆ ಅಂತ ಹೇಳಬಹುದು. ಗೊತ್ತಿರುವಂತೆ ನಮ್ಮ ಅಂಬಿಕಾ ಕೇವಲ ಶಿಕ್ಷಣಕ್ಕೆ ಮಾತ್ರ ಅಥವಾ ಏನು ಅಕಾಡೆಮಿಕ್ ಸೆಕ್ಷನಿಗೆ ಮಾತ್ರ ನಾವು ಇಂಬು ಕೊಡುವಂಥದ್ದಲ್ಲ, ಅದರ ಜೊತೆ ನಾವು ದೇಶಪ್ರೇಮ ಹಾಗೂ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ, ನೈತಿಕ ಅಭಿವೃದ್ಧಿಗೆ ನಾವು ಬೆಲೆ ಕೊಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮಗೆ ಈ ಒಂದು ಉತ್ತಮ ಅಂಕ ಬಂದಿರುವಂಥದ್ದು ಬಹಳ ಸಂತೋಷ. ಅದೇ ರೀತಿ ನಮ್ಮಲ್ಲಿ ಈ ವರ್ಷ ಕಾಮರ್ಸ್ 100% ಗಳಿಸಿದೆ, ಅದು ಕೂಡ ಬಹಳ ಸಂತೋಷವಾದಂತಹ ವಿಚಾರವಾಗಿದೆ. ಸರಿ, ಇಷ್ಟೆಲ್ಲ ಸಾಧನೆ ಮಾಡಬೇಕಿದ್ರೆ ಖಂಡಿತವಾಗಿಯೂ ಕೂಡ ನಿಮ್ಮ ಶೈಕ್ಷಣಿಕ ಸಂಗತಿಗಳು ಬಹಳ ಅದು ಚೆನ್ನಾಗಿರಬೇಕಾಗ್ತದೆ. ನೀವು ವಿದ್ಯಾರ್ಥಿಗಳನ್ನು ಯಾವ ರೀತಿಯಾಗಿ ಈ ಪರೀಕ್ಷೆಗಳಿಗೆ ತಯಾರು ಮಾಡ್ತೀರಿ ಅಂತ? ಅದೇ ಈಗಾಗಲೇ ಹೇಳಿದಂತೆ ನಾವು ಮಕ್ಕಳಿಗೆ ಪಾಠವನ್ನು ಕೂಲಂಕುಷವಾಗಿ ಮಾಡ್ತೇವೆ. ಅದಾದ ಮೇಲೆ ಅವರಿಗೆ ಆವಾಗವಾಗ ಅಂದರೆ ಈಗ ತಿಂಗಳಿಗೆ ಕಡಿಮೆಯಲ್ಲಿ ಎರಡು ಬಾರಿಯಾದರೂ ಈಗ CET ಕಾಂಪಿಟೇಟಿವ್ ಎಕ್ಸಾಮ್ ಹೇಳಿದರೆ ಮಾಕ್ ಟೆಸ್ಟ್ ಅಥವಾ ತಿಂಗಳಿಗೊಂದರಂತೆ ಅವರಿಗೆ ಪರೀಕ್ಷೆ ಬರ್ತದೆ. ಮತ್ತು ಪರೀಕ್ಷೆಯಲ್ಲಿ ಮಕ್ಕಳ ಏನು ಅಭಿವೃದ್ಧಿಯನ್ನು ನೋಡಿಕೊಂಡು ಅವರನ್ನು ಕರೆದು ಅವರನ್ನು ಮಾತಾಡಿಸುವಂಥದ್ದು ಮತ್ತು ಅವರಿಗೆ ಬೇಕಾದ ನೈತಿಕ ಬೆಂಬಲ ಕೊಡುವಂಥದ್ದು, ಇನ್ನೇನಾದರೂ ಹೇಳಿಕೊಡುವಂತಿದ್ರೆ ಹೇಳಿಕೊಡುವಂಥದ್ದು, ಇಂಥದ್ದೆಲ್ಲ ಮಾಡ್ತೇವೆ ನಾವು ಇಲ್ಲಿ. ಹಾಗಾಗಿ ಮಕ್ಕಳನ್ನು ಅವರಷ್ಟಕ್ಕೆ ಬಿಡದೆ ಅವರ ಅಭಿವೃದ್ಧಿಗೆ ನಾವು ಏನು ಮಾಡಬಹುದು ಮತ್ತು ಮಕ್ಕಳು ಅವರ ಅಭಿವೃದ್ಧಿಗೆ ಏನು ಮಾಡಬಹುದು ಅಂತ ಹೇಳುವಂಥದ್ದನ್ನು ನಾವು ಇಲ್ಲಿ ಗಮನಿಸ್ತೇವೆ. ಒಟ್ಟು ಅಂಬಿಕಾ ಎರಡೂ ಸಂಸ್ಥೆಗಳ 5 ಜನ ಟಾಪರ್ಸ್ಗಳು ಇಲ್ಲಿದ್ದಾರೆ. ಸರ್, ನಮಗೆ ಅವರನ್ನು ಪರಿಚಯಿಸ್ಬೋದಾ? ಇವರು ಅಂಬಿಕಾ ಪದವಿ ಪೂರ್ವ ವಿದ್ಯಾಲಯ ಬಪ್ಪಳಿಗೆಯ ಟಾಪರ್ ಕೌಶಿಕ್ ರಾವ್ ಅಂತ ಹೇಳಿ 590 ತಗೊಂಡಿದ್ದಾರೆ. ಇವರು ಅಂಬಿಕಾ ಪದವಿ ಪೂರ್ವ ವಿದ್ಯಾಲಯದ ಸೆಕೆಂಡ್ ಟಾಪರ್. ಇವರು 10th ಸ್ಟೇಟ್ ಟಾಪರ್ ಆಗಿದ್ದರು, ಅನುಷ್ ಎಸ್ ಎಲ್ ಅಂತ ಹೇಳಿ. ಇವರು 589 ತಗೊಂಡಿದ್ದಾರೆ. ಇವರು ಶ್ರೀವತ್ಸ ಅಂತ ಹೇಳಿ ನೆಲ್ಲಿಕಟ್ಟೆ ವಿದ್ಯಾಲಯದ ಟಾಪರ್, 589 ಪಡ್ಕೊಂಡಿದ್ದಾರೆ. ಅವರು ಅವನಿ ಅಂತ ಹೇಳಿ ಅಂಬಿಕಾ ಪದವಿ ಪೂರ್ವ ವಿದ್ಯಾಲಯ ಬಪ್ಪಳಿಗೆ ಸೆಕೆಂಡ್ ಟಾಪರ್, 589 ಪಡ್ಕೊಂಡಿದ್ದಾರೆ. ಅವರು ಖುಷಿ ಅಂತ ಹೇಳಿ ಕಾಮರ್ಸ್ ಟಾಪರ್ 592 ಪಡ್ಕೊಂಡಿದ್ದಾರೆ. ಸರ್, ಇಷ್ಟೆಲ್ಲ ಪರಿಚಯ ಮಾಡ್ತಾ ಇರಬೇಕಿದ್ರೆ ಅವ್ರ ಹತ್ರನೇ ಮಾತಾಡುವಂಥ ಮನಸ್ಸಾಗ್ತಿದೆ, ಅವ್ರ ಹತ್ರ ಮಾತಾಡ್ಕೊಂಡು ಬರೋಣ. ಕೌಶಿಕ್ ನಮಸ್ತೆ. ಫಸ್ಟ್ ಆಫ್ ಆಲ್ ಕಂಗ್ರಾಚ್ಯುಲೇಷನ್ಸ್. ಈ ಕ್ಷಣಕ್ಕೆ ನಿಮ್ಮ ಮನಸ್ಸಿನಲ್ಲಿ ಎಷ್ಟು ಖುಷಿ ಆಗ್ತಾಯಿದೆ, ಸುದ್ದಿಯೊಂದಿಗೆ ನೀವು ಏನು ಹೇಗೆ ಖುಷಿಯನ್ನು ಹಂಚಿಕೊಳ್ತೀರಿ? ಖುಷಿ ಅಂತ ಹೇಳಿದ್ರೆ ಅದೇ, ಒಮ್ಮೆ ಮಾರ್ಕ್ಸ್ ಬಂದಾಗ ಒಮ್ಮೆ ಖುಷಿ ಆಯಿತು. ಹಾಗೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಸಹ ಇಟ್ಟಿರಲಿಲ್ಲ, ಮತ್ತು ಒಂದು ವೇಳೆ ಅದಕ್ಕಿಂತ ಕಮ್ಮಿ ಬಂದರೆ ನಮ್ಮ ಮನಸ್ಸಿಗೆ ನೋವಾಗೋದಿಲ್ಲ. ಸೊ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರಲಿಲ್ಲ, ಆಗುವಷ್ಟು ಬೆಸ್ಟ್ ಅಟೆಂಪ್ಟ್ ಮಾಡಿದ್ದೆ, ಬಂದಷ್ಟು ಸಾಕು. ಸೊ ಬಂದ ರಿಸಲ್ಟ್ ಖುಷಿ ತಂದಿದೆ. ಅನ್ಕೊಂಡಷ್ಟು ಬಂದಿದೆಯಾ? ಅನ್ಕೊಂಡಷ್ಟು ಬಂದಿದೆ ಅದೇ. ಓಕೆ, ಮುಂದೆ ಏನು ಮಾಡಬೇಕು ಅಂತಿದ್ದೀರಿ? ಇಷ್ಟು ಮಾರ್ಕ್ ಬಂದಿದೆ, ಮುಂದಿನ ಸ್ಟೇಜಲ್ಲಿ ನೀವು ಏನು ಕಲಿಬೇಕು ಅಂತ? ಮುಂದೆ ಅದೇ ಈಗಾಗಲೇ ಒಂದು CET ಎಕ್ಸಾಮ್ ಆಗಿದೆ, ಇನ್ನು ನೆಕ್ಸ್ಟ್ NEET ನೋಡಿ ಅದರ ರಿಸಲ್ಟ್ ಮೇಲೆ ಡಿಪೆಂಡ್ ಏನು ಮಾಡಬೇಕು ಅಂತ. ಮೆಡಿಕಲ್ ಅಂತ ಏಮ್ ಇದೆ, ಮತ್ತು ಮುಂದಿನದಿಂತ ರಿಸಲ್ಟ್ ನೋಡಿ ನಾನು ಹೇಳಬೇಕಷ್ಟೇ. ಒಟ್ಟಿನಲ್ಲಿ ಈ ಫಲಿತಾಂಶ ಅನ್ನುವಂಥದ್ದು ನಿಮಗೆ ನಿಮ್ಮ ನೆಕ್ಸ್ಟಿನ ಫ್ಯೂಚರ್ಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅನ್ನುವಂಥದ್ದು. ಪಠ್ಯದ ಜೊತೆಗೆ ಏನಾದರೂ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದೀಯಾ? ಹಾಡುಗಾರಿಕೆ ಮತ್ತು ಯಕ್ಷಗಾನ ಅದು ಇದೆಲ್ಲ ಮಾಡ್ತಿದ್ದೆ.
ಈಗ ಭಾರಿ ಖುಷಿಯಲ್ಲಿದ್ದೀರಿ ಇವತ್ತು, ಅಂದರೆ ಒಂದು ಒಳ್ಳೆ ಮಾರ್ಕ್ ಸಿಕ್ಕಿದೆ, ಈ ಖುಷಿಯಲ್ಲಿ ಒಂದು ಹಾಡು ಹಾಡೋದಿದ್ರೆ ಏನು ಹಾಡು ಹೇಳ್ತೀರಿ ಅಂತ? ಯಾವ ಹಾಡು ನೆನಪು ಬರುತ್ತೆ ನಿಮಗೆ? ಸರಿ, ಸದ್ಯಕ್ಕೆ ಯಾವುದು ಹಾಡು ಫುಲ್ ಸ್ಟಕ್ ಆಗಿದ್ದೀರಿ ಹಾಗಿದ್ರೆ? ಎಸ್, ಕಂಗ್ರ್ಯಾಚುಲೇಷನ್ಸ್. ಮತ್ತೊಬ್ಬರು ಸಾಧಕರು ನಮ್ಮ ಜೊತೆಗಿದ್ದಾರೆ, ಅಂಬಿಕಾ ಕಾಲೇಜಿನಲ್ಲಿ ಕಲಿತದ್ದು, ಇವತ್ತು ಅಂಬಿಕಾ ಕಾಲೇಜಿನಲ್ಲಿ ಕಲಿತು. ನೀವು ಈ ಹಿಂದೆ ಕೂಡ ಎಸ್ ಎಸ್ ಎಲ್ ಸಿಯಲ್ಲಿ ಟಾಪರ್ ಆಗಿದ್ದವರು, ಇವತ್ತು ಕೂಡ ಈಗ ಟಾಪರ್ ಆಗಿ ಇಲ್ಲಿ ಹೊರಹೊಮ್ಮಿದ್ದೀರಿ, ನಿಮಗೆ ಹೇಗೆ ಅನ್ನಿಸ್ತಾ ಉಂಟು? ಖುಷಿ ಆಗ್ತದೆ. ಓಕೆ, ನೀವು ಯಾವ ರೀತಿಯಾಗಿ ಸ್ಟಡೀಸ್ ಮಾಡ್ತಾ ಇದ್ದೀರಿ? ಏನಾದರೂ ಟೈಮ್ ಟೇಬಲ್ ಮಾಡುವಂಥದ್ದು? ಈಗ ಎಸ್ ಎಸ್ ಎಲ್ ಸಿಯಲ್ಲೂ ಟಾಪರ್ ಆಗಿದ್ದೀರಿ, ಆನಂತರ ಏನಾದರೂ ಪ್ಲಾನಿಂಗ್ಸ್ ಇತ್ತು ಹೀಗೆ ಕಲಿಬೇಕು? ಇಲ್ಲ ಸರ್, ಅಂದರೆ ಪ್ಲಾನಿಂಗ್ ಏನಿರಲಿಲ್ಲ, ಆ ದಿವಸ ಪಾಠ ಆ ದಿವಸ ಓದಿದ್ರೆ ಸಾಕಾಗ್ತದೆ, ಅದು ಎಕ್ಸಾಮ್ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ರೆ ಮಾಡ್ಬೋದು ಸರ್. ಹೇಗೆ ನೀವು ಕಲಿತೀರೋ ಅದರ ಜೊತೆಗೆ ನಿಮ್ಮ ಶಿಕ್ಷಕರ ಬೆಂಬಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಪ್ರತಿಯೊಂದು ಕಡೆಗಳಲ್ಲೂ, ಅದು ನಿಮ್ಮ ಎಸ್ ಎಸ್ ಎಲ್ ಸಿ ಆಗಿರ್ಬೋದು ಅಥವಾ ಪಿ ಯು ಸಿಯಲ್ಲಿ ಆಗಿರ್ಬೋದು. ಇಲ್ಲಿನ ಶಿಕ್ಷಕರು ಹೇಗೆ ನಿಮಗೆ ಪೂರಕವಾಗಿ ಸ್ಪಂದಿಸ್ತಾ ಇದ್ರು ಅಂತ? ಅದೇ, ಇಲ್ಲಿನ ಶಿಕ್ಷಕರು ಅಂದರೆ ನಾವು ಇಲ್ಲಿ ಹಾಸ್ಟೆಲಲ್ಲಿರೋದು, ಸೊ ಅಂದರೆ ಕ್ಲಾಸ್ ಟೈಮ್ ಅಲ್ಲದೆ ಬೇರೆ ಟೈಮಲ್ಲಿ ಸಹ ಅವ್ರನ್ನ ಮಟ್ಟಿಗೆ ಕಾಂಟ್ಯಾಕ್ಟಲ್ಲಿ ಇರ್ತಿದ್ರು, ಏನಾದರೂ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡೋದು ಆ ರೀತಿ ಏನಾದ್ರು ಮಾಡ್ತಿದ್ರು. ಮತ್ತು ಟೀಚರ್ಸ್ ನಮ್ಮ ಕೈ ಬಿಡ್ತಿರ್ಲಿಲ್ಲ, ಅಂದರೆ ಪ್ರತಿ ಟೈಮಲ್ಲಿ ಏನಾದರೂ ಹೆಲ್ಪ್ ಬೇಕಿದ್ರೆ ಕೇಳಿ ಅಂತ ಹೇಳ್ತಿದ್ರು, ಫುಲ್ ಫ್ರೆಂಡ್ಲಿ ಆಗಿರ್ತಿದ್ರು. ನಿಮಗೆ ಮುಂದೆ ಯಾವ ಏನಾಗಬೇಕು ಅಂತ ಆಸೆ ಇದೆ ಸರ್? ಅದೇ, ಈಗ ಸಿ ಇ ಟಿ ಆದಷ್ಟೇ ನೀಟ್ ಆದಮೇಲೆ ಅದೇ ಅಡ್ಮಿನಿಸ್ಟ್ರೇಷನ್, ಅಂದರೆ ನೀಟ್ ಮುಗಿಸಿ ಎಮ್ ಬಿ ಬಿ ಎಸ್ ಮಾಡಿ ಮತ್ತೆ ಅಡ್ಮಿನಿಸ್ಟ್ರೇಷನಿಗೆ ಎಂಟರ್ ಮಾಡುವಂಥದ್ದು ಸರ್. ಬಹಳಷ್ಟು ಸಾಧಕರ ಹಿಂದೆ ಒಂದಷ್ಟು ಜನ ಸ್ಫೂರ್ತಿಯ ಜನರು ಇರ್ತಾರೆ, ಅವರಿಗೆ ತಂದೆ ಸ್ಫೂರ್ತಿ ಆಗಿರ್ಬೋದು ಅಥವಾ ಗುರುಗಳು ಸ್ಫೂರ್ತಿ ಆಗಿರ್ಬೋದು, ನಿಮಗೆ ಯಾರು ಸ್ಫೂರ್ತಿಯಾಗಿದ್ದರು? ನನಗೆ ಅಂದರೆ ಸ್ಫೂರ್ತಿ ಅಂದರೆ ಇಬ್ಬರು, ತಂದೆ ತಾಯಿ ಇಬ್ಬರು ಸ್ಫೂರ್ತಿ. ಇವಿಷ್ಟು ಇವರ ಮಾತುಗಳು. ಸರ್, ನಿಮ್ಮ ಹೆಸರು? ಶ್ರೀವತ್ಸ. ಶ್ರೀವತ್ಸ ಅವರೇ, ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ ಇವತ್ತು ಇಷ್ಟೊಂದು ಮಾರ್ಕ್? ತುಂಬ ಖುಷಿ ಆಗ್ತದೆ ಸರ್. ಇಲ್ಲಿ ನಾನು ಕೊಡಗು ಮೂಲ, ಇಲ್ಲಿಂದ ಬಂದು ಇಷ್ಟು ಟೈಮ್ ಓದಿ ಮಾಡಿದ್ದು ಸಾರ್ಥಕ ಆಯ್ತು ಅಂತ ಅನಿಸ್ತಿದೆ ಇವತ್ತು. ತಂದೆ ತಾಯಿಯನ್ನು ಮಿಸ್ ಮಾಡ್ಕೊಳ್ತಿದ್ರ? ಹೌದು. ತಂದೆ ತಾಯಿ ಜೊತೆ ಮಾತಾಡಿದ್ರೆ ಹೇಗೆ ಖುಷಿಯನ್ನು ಹಂಚಿಕೊಂಡ್ರು? ಮಾತಾಡಿದ್ದೀನಿ ಸರ್, ಅವರಿಗೂ ತುಂಬ ಖುಷಿ ಆಯಿತು, ಅವರನ್ನು ಬಿಟ್ಟು ಇಲ್ಲಿ ಬಂದು ಇಷ್ಟು ತೆಗೆದಿದ್ದು ತುಂಬ ಖುಷಿ ನನಗೆ. ನಿಮಗೆ ಎಕ್ಸ್ಪೆಕ್ಟೇಷನ್ ಇತ್ತ ನನಗೆ ಇಷ್ಟೇ ಬರ್ಬೋದು ಅಂತ, ಅಥವಾ ನೀವು ಎಕ್ಸ್ಪೆಕ್ಟೇಷನ್ ಮಾಡಿದ್ದಕ್ಕಿಂತ ಹೆಚ್ಚು ಬಂದಿದೆ ಮಾರ್ಕ್? ನಾನು ಅಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ, ಸಿ ಇ ಟಿಯಲ್ಲಿ ಒಳ್ಳೇದು ಮಾಡುವಂತ ಅಂದ್ಕೊಂಡಿದ್ದೆ, ಇಷ್ಟು ಬಂದಿದ್ದು ಖುಷಿ ಆಯ್ತು ನನಗೆ. ಸಿ ಇ ಟಿ ಹೇಗೆ ಬರ್ದು? ಸಿ ಇ ಟಿ ಚೆನ್ನಾಗಿ ಬರ್ದೀನಿ ಸರ್, ರಿಸಲ್ಟ್ಸಿಗೆ ವೆಯ್ಟ್ ಮಾಡ್ತಿದ್ದೀನಿ. ನಿಮ್ಮ ನೆಕ್ಸ್ಟ್ ಡ್ರೀಮ್ ಏನಿದೆ? ನೆಕ್ಸ್ಟ್ ನೀಟ್ ಎಕ್ಸಾಮ್ ಆಗುತ್ತೆ, ಅಲ್ಲಿ ಚೆನ್ನಾಗಿ ಮಾಡಿ ಮೆಡಿಕಲ್ಗೆ ಹೋಗುವ ನನ್ನ ಆಸೆ. ಬಹಳಷ್ಟು ಜನ ಈ ಕೊಡಗು ಅಥವಾ ದೂರದಿಂದ ಬಂದು ಇಲ್ಲಿ ಕಲಿತಾ ಇರ್ತಾರೆ, ಬಟ್ ಕೆಲವರಿಗೆ ಹೇಗಾಗತ್ತೆ ಅಂತ ಹೇಳಿದ್ರೆ ಒಂದು ಮಿಡ್ಲಲ್ಲಿ ಒಂದಷ್ಟು ತಂದೆ ತಾಯಿಯನ್ನು ಮಿಸ್ ಮಾಡ್ಕೊಳ್ಳೋದು ಅಥವಾ ಆ ಮೂಲಕ ಒಂದು ಸ್ವಲ್ಪ ಅವರ ಶಿಕ್ಷಣಕ್ಕೆ ಸ್ಥಗಿತಗೊಳ್ಳುವಂಥದ್ದು ನಡೀತದೆ. ಈಗ ನೀವು ಅಲ್ಲಿಂದ ಅಷ್ಟು ದೂರದಿಂದ ಇಲ್ಲಿ ಬಂದು ಕಲಿತು ಈ ಸಾಧನೆಯನ್ನು ಮಾಡಿದ್ದೀರಿ, ಇನ್ನು ಮುಂದಕ್ಕೆ ಆ ರೀತಿಯಾಗಿ ದೂರದ ಊರುಗಳಿಂದ ಬಂದು ಕಲಿಯುವಂಥ ವಿದ್ಯಾರ್ಥಿಗಳಿಗೆ ನೀವೇನು ಕಿವಿ ಮಾತು ಹೇಳ್ತೀರಿ? ನಾನು ಹೇಳೋದೇನು ಅಂತಂದರೆ, ಅಷ್ಟು ದೂರ ಬಂದಿದ್ದೇವೆ, ಏನಾದರೂ ಮಾಡಿ ಹೋಗಬೇಕು, ಏನಾದರೂ ಹೆಸರು ಗಳಿಸಿ ಹೋಗಬೇಕು, ಅದಕ್ಕೆ ನಾವು ಶ್ರಮ ಪಟ್ಟರೆ ರಿಯಲ್ ಆಗಿ ಸಾರ್ಥಕತೆ ಸಿಗುತ್ತೆ ಅಂತ ಹೇಳ್ತೇನೆ ನಾನು. ಅಂಬಿಕಾ ಕಾಲೇಜಿಗೆ ಎಷ್ಟು ಥ್ಯಾಂಕ್ಫುಲ್ ಆಗಿರ್ತೀರಿ? ತುಂಬ ಥ್ಯಾಂಕ್ಫುಲ್ ಸರ್, ಪ್ರತಿ ಮೊಮೆಂಟಲ್ಲೂ ಅವ್ರು ನಮ್ಮನ್ನು ಕೈ ಬಿಟ್ಟಿಲ್ಲ, ಎಲ್ಲ ಡೌಟ್ಸ್ ಎಲ್ಲವನ್ನು ಕ್ಲಿಯರ್ ಮಾಡ್ತಾಯಿದ್ರು, ಎಲ್ಲ ಲೆಕ್ಚರ್ಸ್ ತುಂಬ ಸಪೋರ್ಟ್ ಮಾಡಿದ್ರು ನಮಗೆ, ಆದರೆ ಅವರಿಂದಾಗಿ ಇಷ್ಟು ಮಾರ್ಕ್ಸ್ ತೆಗಲಿಕ್ಕೆ ಯೂಸ್ ಆಯಿತು ಅಷ್ಟು. ಇನ್ನೋರ್ವ ಟಾಪರ್ ವಿದ್ಯಾರ್ಥಿನಿ ನಮ್ಮ ಜೊತೆಗಿದ್ದಾರೆ, ಫಸ್ಟ್ ಆಫ್ ಆಲ್ ನಿಮಗೆ ಕಂಗ್ರ್ಯಾಚುಲೇಷನ್ಸ್. ಸುದ್ದಿಗೆ ನಿಮ್ಮ ಈ ಖುಷಿಯನ್ನು ಎಷ್ಟು ಹೇಗೆ ಹಂಚಿಕೊಳ್ತೀರಿ ಸುದ್ದಿಯ ಜೊತೆ? ನಂಗೆ ತುಂಬ ಖುಷಿ ಆಗ್ತಿದೆ, ಅಂದರೆ ಅಷ್ಟು ಬೋರ್ಡ್ ಎಕ್ಸಾಮ್ಗೆ ಅಂತೆಲ್ಲ ಓದ್ತಿರ್ಲಿಲ್ಲ, ಸಿ ಇ ಟಿ ನೀಟ್ ಹಾಗೆಲ್ಲ ಪ್ರಿಪ್ರೇಷನ್ ಮಾಡಿ ಬೋರ್ಡ್ ಎಕ್ಸಾಮ್ಗೆ ಆ ಒಂದು ವೀಕಲ್ಲೇ ಓದಿ ಇಷ್ಟು ಬಂದ ತುಂಬ ಖುಷಿ ಆಗ್ತಿದೆ. ಎಕ್ಸ್ಪೆಕ್ಟ್ ಮಾಡಿರಿ ಇಷ್ಟೇ ಬರ್ಬೋದು ಅಂತ, ಭಯಂಕರ ಖುಷಿ ಆಗ್ತಿದೆ. ಭಯಂಕರ ಖುಷಿ ಆಗ್ತಿದೆಯಾ? ನೆಕ್ಸ್ಟ್ ನಿಮ್ಮ ಡ್ರೀಮ್ ಏನಿದೆ? ಡಾಕ್ಟರ್ ಆಗಬೇಕಂತ, ಸೊ ನೀಟ್ ಬರೆಯೋದಂತಿದ್ದೇನೆ, ಮತ್ತೆ ನೋಡ್ಬೇಕಷ್ಟೇ ನೀಟ್ ರಿಸಲ್ಟ್ ಹೇಗಾಗ್ತದೆ. ಈ ಸಲದ ಎಸ್ ಎಸ್ ಎಲ್ ಸಿಯ ಮಾರ್ಕ್ಸ್ ನೋಡೋದು ನಿಮಗೆ ಭಯಂಕರ ಸಿಗ್ಬೋದು ಅಂತ ಇತ್ತ? ಹಾಂ, ಅನ್ಕೊಂಡಿದ್ದೆ ಸಿಗ್ಬೋದು ಅಂತ, ಮತ್ತೆ ಎಫರ್ಟ್ ಹಾಕಿದ್ದೆ ಅಲ್ಲ, ಸೊ ಬರ್ಬೋದು 590 ಹತ್ರ ಅಂತ ಅನ್ಕೊಂಡಿದ್ದೆ. ನೀವು ಈಗ ಬಂದಿರುವ ಅಂಕದಷ್ಟೇ ನಿಮಗೆ ನಿರೀಕ್ಷೆ ಇತ್ತ ಅಥವಾ ಅದಕ್ಕಿಂತ ಕಡಿಮೆ ಬಂದಿದ್ಯಾ, ಹೆಚ್ಚು ಬಂದಿದ್ಯಾ? ನಿರೀಕ್ಷೆ ಇತ್ತು, ಇಷ್ಟೇ ಬರ್ಬೋದಂತಿತ್ತು, 590 ಬರ್ಬೋದಂತಿತ್ತು, ಸೊ 589 ಬಂತು, ಖುಷಿ. ಹಾಸ್ಟೆಲ್ ಜೀವನವನ್ನು ನಡೆಸಿಕೊಂಡು ಇಷ್ಟೊಂದು ಸಾಧನೆಯನ್ನು ಮಾಡಿದ್ದೀರಿ, ಹಾಸ್ಟೆಲ್ನಲ್ಲಿರುವಂಥ ಅನುಭವವನ್ನು ನೀವು ಹೇಗೆ ಹಂಚಿಕೊಳ್ತೀರಿ? ಅದು ಎಜುಕೇಷನ್ಗೆ ಎಷ್ಟು ಪೂರಕವಾಗಿದೆ ಹಾಸ್ಟೆಲ್ ಎಜುಕೇಷನ್ ಅನ್ನೋದು? ತುಂಬ ಸಪೋರ್ಟಿವ್ ಆಗಿದೆ, ಅಂದರೆ ಸ್ಟಡಿ ಆರ್ ಅಂತೆಲ್ಲ ಇದೆ, ಈ ಇಷ್ಟೊತ್ತಿಗೆ ಬಂದು ವಾರ್ಡನ್ಸ್ ಎಲ್ಲ ಫುಲ್ ಸ್ಟ್ರಿಕ್ಟ್ ಇದ್ದಾರೆ, ಆ ಹಾರಲ್ಲಿ ಸ್ಟಡಿ ಆರ್ ಅಲ್ಲಿ ಓದೋದು ಬಿಟ್ಟು ಬೇರೆ ಏನು ಮಾಡೋಕ್ಕಿಲ್ಲ, ಸೊ ಹಾಗೆ ಸ್ಟಡಿ ಆರ್ ಅಲ್ಲೆಲ್ಲ ಸರಿ ಓದ್ತಿದ್ವಿ, ಮತ್ತು ಫ್ರೀ ಟೈಮ್ ಸಹ ಇರ್ತಿತ್ತು, ಫ್ರೀ ಟೈಮಲ್ಲೆಲ್ಲ ಹಾಗೆ.
ಒಟ್ಟು ಅಂಬಿಕಾ ಕಾಲೇಜಿನ ಬಗ್ಗೆ ಹಾಗೂ ಅಂಬಿಕಾ ಕಾಲೇಜಿನ ಶಿಕ್ಷಕರಿಗೆ ಎಷ್ಟು ಥ್ಯಾಂಕ್ಫುಲ್ ಆಗಿದ್ದೀವಿ? ತುಂಬ ಥ್ಯಾಂಕ್ಫುಲ್ ಆಗಿದ್ದೇವೆ. ಯಾವತ್ತೂ ಅವರು ನಮಗೆ ಕೈ ಬಿಟ್ಟಿರಲಿಲ್ಲ, ಡೌಟ್ಸ್ ಅದು ಇದರೆಲ್ಲ ಸಾಲ್ವ್ ಮಾಡ್ತಿದ್ರು, ಅದೇ ದಿನ ನಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಿದ್ರು. ಮತ್ತು ಲಾಸ್ಟ್ ದಿನ ತನಕ ನಮ್ಮ ಸಪೋರ್ಟಲ್ಲೇ ಇದ್ದರು. ಬೋರ್ಡ್ ಎಕ್ಸಾಮ್ ಹಿಂದಿನ ಆ ದಿನ ಸಹ ಬಂದು ನಮಗೆ ಫುಲ್ ಚೇರಪ್ ಮಾಡಿದ್ರು. ಆಗುತ್ತೆ, ಹಾಗೆ ಆಲ್ ದಿ ಬೆಸ್ಟ್. ಕಾಮರ್ಸ್ ವಿಭಾಗದ ಟಾಪರ್ ನಮ್ಮ ಜೊತೆಗಿದ್ದಾರೆ. ನಿಮ್ಮ ಹೆಸರು? ಖುಷಿ. ಖುಷಿ, ನೀವೀಗ ಎಷ್ಟು ಖುಷಿಯಾಗಿದ್ದೀರಿ? ನೀವು ಅದನ್ನು ಹೇಗೆ ಹಂಚಿಕೊಳ್ತೀನಿ? ತುಂಬ ಖುಷಿಯಾಗಿದ್ದೀನಿ, ಹೇಳಿಕ್ಕಾಗೋದಿಲ್ಲ, ತುಂಬ ಖುಷಿಯಾಗಿದ್ದೀನಿ. ಮುಂದಕ್ಕೆ ಏನು ಸಾಧನೆಯನ್ನು ಮಾಡಬೇಕು? ನೆಕ್ಸ್ಟ್ ಸಿ ಎಕ್ಸಾಮ್ಸ್ ಬರಬೇಕು ಅಂತ ಇದ್ದೀನಿ, ಮತ್ತೆ ನೋಡಬೇಕು. ಈಗ ಎಸ್ ಎಸ್ ಎಲ್ ಸಿಯಲ್ಲಿ ನಿಮಗೆ ಮಾರ್ಕ್ ಬಂದಷ್ಟು ಇಲ್ಲೂ ಬಂದಿದೆಯಾ ಅಥವಾ ಹೇಗೆ ಆಗಿದೆ? ಸ್ವಲ್ಪ ಜಾಸ್ತಿ ಬಂದಿದೆ ಎಸ್ ಎಸ್ ಎಲ್ ಸಿ. ಹಾಗೆ ಎಸ್ ಎಸ್ ಎಲ್ ಸಿಗಿಂತ ಇದು ತುಂಬ ಖುಷಿ ಆಗ್ತಾ ಇದೆ ನಿಮಗೆ? ಎಸ್ ಎಸ್ ಎಲ್ ಸಿಯಲ್ಲಿ 97% ಇದರಲ್ಲಿ 99. ಕಾಮರ್ಸಲ್ಲಿ ಏನು ಹೈಯೆಸ್ಟ್ ತೆಗೆದು ಈಗ ಅಂಬಿಕಾ ಕಾಲೇಜಿಗೆ, ಅಂಬಿಕಾ ಕಾಲೇಜನ್ನು ಕೀರ್ತಿಯನ್ನು ಹೆಚ್ಚು ಮಾಡಿದ್ದೀರಿ. ಆದರೆ ಅಂಬಿಕಾ ಕಾಲೇಜ್ ನಿಮಗೆ ಎಷ್ಟು ಹೆಲ್ಪ್ಫುಲ್ ಆಗಿದೆ, ಹೇಗೆ ಕಲಿಸಿದ್ದಾರೆ, ಶಿಕ್ಷಕರನ್ನು ಹೇಗೆ ನೆನಪಿಸ್ಕೊಳ್ತಾರೆ? ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ, ಎಂತ ಬೇಕೆಲ್ಲ ಪ್ರೊವೈಡ್ ಮಾಡ್ತಾರೆ, ವರ್ಕ್ ಸ್ಟಡಿ ಮೆಟೀರಿಯಲ್ಸ್ ನಾವು ಯಾವಾಗ ಕೇಳಿದ್ರು ಲೆಕ್ಚರ್ಸ್ ಅವೈಲೇಬಲ್ ಆಗಿರ್ತಾರೆ, ಹೆಲ್ಪ್ ಮಾಡ್ತಾರೆ, ಎಲ್ಲ ಲಾಸ್ಟ್ ಮೂಮೆಂಟ್ವರೆಗೂ ಎಲ್ಲ ಹೇಳಿಕೊಟ್ಟಿದ್ದಾರೆ. ಐ ಥಿಂಕ್ ಕಾಮರ್ಸ್ ವಿಭಾಗದಲ್ಲಿ ನೀವು 100% ಅಂಬಿಕಾ ಕಾಲೇಜು ಅಚೀವ್ ಮಾಡಿದೆ, ಅದರ ಬಗ್ಗೆ ಏನು ಹೇಳ್ತೀರಿ? ಅದು ಗೋಲ್ ಇತ್ತು 100, ಮುಂಚೆ 2 ಬ್ಯಾಚಲ್ಲಿ ಸಹ 100% ರಿಸಲ್ಟ್, ಸೊ ಈ ಬ್ಯಾಚಲ್ಲಿ ಸಹ ತರಲೇಬೇಕು ಅಂತ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಈ ಕೊರೋನಾ ಟೈಮ್ ಅನ್ನುವಂಥದ್ದು ನಿಮಗೂ ನಿಮ್ಮ ಬ್ಯಾಚ್ಗಳಿಗೂ ಬಂದಿತ್ತು, ಆಗ ಈ ಆನ್ಲೈನ್ ಶಿಕ್ಷಣದಲ್ಲಿ ನಿಮಗೇನಾದರೂ ಸಮಸ್ಯೆ ಆಗಿದೆಯಾ ಅಥವಾ ನಿಮ್ಮ ಈ ಎಜುಕೇಷನ್ಗೆ ಏನಾದರೂ ಸಮಸ್ಯೆ ಆಗಿದೆಯಾ? ಇಲ್ಲ, ಬೋರ್ಡ್ ಕ್ಲಾಸಸ್ ಎಲ್ಲ ಸರಿ ಮಾಡ್ತಿದ್ರು, ರೆಗ್ಯುಲರ್ ಕ್ಲಾಸಸ್ ಆನ್ಲೈನಲ್ಲಿ ಆಗ್ತಾ ಇತ್ತು, ನಾವು ಅಟೆಂಟಿವ್ ಆಗಿ ನೋಡ್ತಾ ಇದ್ವಿ ಎಲ್ಲ. ಆಲ್ ದಿ ಬೆಸ್ಟ್. ಇದಿಷ್ಟು ಸಾಧಕ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರ ಮಾತು. ನಮಗೆಲ್ಲರಿಗೂ ತಿಳಿದಿರುವಂತೆ ಅಂಬಿಕಾ ಕಾಲೇಜು ಕಳೆದ ಹಲವು ವರ್ಷಗಳಿಂದ ಅತ್ಯುತ್ತಮವಾದ ಸಾಧನೆಯನ್ನು ಮಾಡ್ತಾ ಬಂದಿದೆ. ಈ ವರ್ಷವೂ ಕೂಡ ಪಿ ಯು ಸಿ ವಿಭಾಗದಲ್ಲಿ ಅತ್ಯುತ್ತಮ ಸಾಧನೆಯನ್ನು ಮಾಡಿದೆ. ಈಗಾಗಲೇ ನಾವು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಮಾತುಗಳಲ್ಲಿ ಕೇಳಿದ್ವಿ ಈ ಕಾಲೇಜಿನಲ್ಲಿ ಯಾವ ರೀತಿಯಾದಂಥ ಶಿಕ್ಷಣ, ಸಂಸ್ಕಾರದ ಶಿಕ್ಷಣ ದೊರೆತಿದೆ ಅನ್ನುವಂಥದ್ದು. ಖಂಡಿತವಾಗಿಯೂ ಈ ಎಲ್ಲ ವಿದ್ಯಾರ್ಥಿಗಳ ಈ ಸಾಧನೆಯನ್ನು ಏನಿದೆ ಅದು ಮುಂದಕ್ಕೆ ಅವರಿಗೆ ಬಹಳಷ್ಟು ಸಹಕಾರಿಯಾಗಲಿ, ಅವರು ಏನು ಅಂದ್ಕೊಂಡಿದ್ದಾರೋ ಆ ಸಾಧನೆಯನ್ನು ಅಚೀವ್ ಮಾಡಲಿ ಅನ್ನುವಂಥ ಶುಭ ಹಾರೈಕೆಗಳೊಂದಿಗೆ ಕ್ಯಾಮರಾ ಪರ್ಸನ್ ಧನುಷ್ ಜೊತೆಗೆ ಶಿವಪ್ರಸಾದ್ ರೈ, ಸುದ್ದಿ ನ್ಯೂಸ್, ಪುತ್ತೂರು. ಮೋರ್ ಸೂಪರ್ ಮಾರ್ಕೆಟ್ ಈಗ ಉಪ್ಪಿನಂಗಡಿಯಲ್ಲಿ. ಒಂಬೈನೂರ 99ಕ್ಕಿಂತ ಅಧಿಕ ಖರೀದಿಸಿ ಮತ್ತು ಪಡೆಯಿರಿ 225 ರೂಪಾಯಿ ಮೌಲ್ಯದ 1000 ml ಸ್ವಸ್ತಿಕ್ ಟೂ ಪೀಸ್ ಕಂಟೈನರ್ ಕೇವಲ 15 ರೂಪಾಯಿಗೆ. 3999 ರೂಪಾಯಿ ಮತ್ತು ಮೇಲ್ಪಟ್ಟು ಖರೀದಿಸಿ ಮತ್ತು ಪಡೆಯಿರಿ 795 ರೂಪಾಯಿ ಮೌಲ್ಯದ 3 ಲೀಟರ್ ಪ್ರೆಷರ್ ಕುಕ್ಕರ್ ಕೇವಲ 49 ರೂಪಾಯಿಗಳಿಗೆ. ಹಿಂದೆ ಭೇಟಿ ನೀಡಿ ಮತ್ತು ಪಡೆಯಿರಿ ಅದ್ಭುತ ಲಾಭಗಳನ್ನ. ಮೋರ್ ಸೂಪರ್ ಮಾರ್ಕೆಟ್ ರಾಜಧಾನಿ ಬಿಲ್ಡಿಂಗ್ ಎದುರು, ಲಕ್ಷ್ಮೀ ಡೆಕೋರ್ ಹತ್ತಿರ, ಬಿಎಂ ರಸ್ತೆ, ಉಪ್ಪಿನಂಗಡಿ. ನಟ್ಟೋಜ ಫೌಂಡೇಶನ್ ಟ್ರಸ್ಟ್ ಪುತ್ತೂರು ಮುನ್ನಡೆಸ್ತಾ ಇರುವ ರಾಜ್ಯದ ಹೆಮ್ಮೆಯ ವಿದ್ಯಾಸಂಸ್ಥೆಗಳು. ಅಂಬಿಕಾ ಸಿಬಿಎಸ್ಇ ವಿದ್ಯಾಲಯ, ಅಂಬಿಕಾ ಪದವಿ ಪೂರ್ವ ವಿದ್ಯಾಲಯ, ಅಂಬಿಕಾ ವಸತಿಯುತ ಪದವಿ ಪೂರ್ವ ವಿದ್ಯಾಲಯ, ಅಂಬಿಕಾ ಪದವಿ ಮಹಾವಿದ್ಯಾಲಯ. ಸುಸಜ್ಜಿತ ವ್ಯವಸ್ಥೆಗಳಿರುವ ಅಪೂರ್ವ ವಿದ್ಯಾಸಂಸ್ಥೆಗಳು. ದೇಶಪ್ರೇಮ, ಸಂಸ್ಕೃತಿ, ಸಂಸ್ಕಾರಗಳನ್ನು ವಿದ್ಯಾರ್ಥಿಗಳಲ್ಲಿ ತುಂಬುವ ವಿಶಿಷ್ಟ ತಾಣ. ಅತ್ಯುತ್ತಮ ವಿಜ್ಞಾನ ಪ್ರಯೋಗಾಲಯಗಳು, ಅನುಭವಿ ಉಪನ್ಯಾಸಕರು, ಸಿಇಟಿ, ಜೆಇಇ, ನೀಟ್ ಮೊದಲಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಿತ್ಯ ತರಬೇತಿ, ಪ್ರತಿನಿತ್ಯ ಯೋಗ ಮತ್ತು ಧ್ಯಾನ, ಎಸಿ ತರಗತಿ ಹಾಗೂ ಈಜುಕೊಳ ಹೊಂದಿರುವ ಪುತ್ತೂರಿನ ಮೊದಲ ವಿದ್ಯಾಸಂಸ್ಥೆ. ಸುದ್ದಿ ಚಾನೆಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.